ಹಾಯ್ ನಮಸ್ತೆ, ವೆಲ್ಕಮ್ ಬ್ಯಾಕ್ ಟು ಮೈ ಯೂಟ್ಯೂಬ್ ಚಾನಲ್. ನಿಮ್ಮ ಮನೇಲೂ ಚಿಕ್ಕ ಮಕ್ಕಳಿದ್ದಾರಾ? ಹಾಗಾದರೆ ನೀವು ಈ ವಿಡಿಯೋನ ಖಂಡಿತವಾಗ್ಲೂ ನೋಡಬೇಕು. ಲಾಸ್ಟ್ವರೆಗೂ ಸ್ಕಿಪ್ ಮಾಡದೆ ನೋಡಿ. ನಿಮ್ಮ ಮನೇಲಿ ಮಕ್ಕಳಿಗೆ ತುಂಬಾ ಕೆಮ್ಮು, ಜ್ವರ, ನೆಗಡಿ, ಕಫ ಇದೆಲ್ಲ ಆಗ್ತಾ ಇದೆ ಯಾವಾಗ್ಲೂ ಅಂತಂದರೆ ನೋಡಿ, ವೀಳ್ಯದೆಲೆ ಜೊತೆ ಈ ಎಲೆಗಳನ್ನ ಸೇರಿಸಿ ನೀವು ಮಕ್ಕಳಿಗೆ ಕೊಡಬೇಕಾಗುತ್ತೆ ಇದರ ಒಂದು ರಸನ. ಎಷ್ಟೇ ಜ್ವರ, ಕೆಮ್ಮು, ಕಫ ಇದ್ದರೂ ಕೂಡ ಖಂಡಿತ ಒಂದೇ ದಿನದಲ್ಲಿ ಕಡಿಮೆ ಆಗುತ್ತೆ. ಇದಂತೂ ನಿಜ. ಒಂದು ಸಲ ಟ್ರೈ ಮಾಡಿ ನೋಡಿ. ಒಂದು ವೀಳ್ಯದೆಲೆ, ದೊಡ್ಡ ಪತ್ರೆ ಎಲೆಗಳು, ಹಾಗೆ ಇಲ್ಲಿ ನೋಡ್ತಾ ಇದ್ದೀರಲ್ಲ ಇನ್ನೊಂದು ಎಲೆ, ಅದು ನಾಗದಾಳಿ ಸೊಪ್ಪು ಅಂತ ಹಳ್ಳಿಗಳ ಕಡೆ ಮಳೆಕಾಳಿನ ಸೊಪ್ಪು ಅಂತ ಹೇಳಿ ಕರೀತಾರೆ. ಅದರ ಜೊತೆಗೆ ತುಳಸಿ ಎಲೆ. ಇದಿಷ್ಟು ಇದ್ದರೆ ಸಾಕು, ಮಕ್ಕಳಿಗೆ ಒಂದು ಹೋಮ್ ಮೇಡ್ ರೆಮಿಡಿ ನೀವು ಮಾಡಿ ಕೊಡ್ಬೋದು. ಯಾವುದೇ ಒಂದು ಸ್ವಲ್ಪ ಜ್ವರ, ಶೀತ, ಕೆಮ್ಮು ಆಗ್ತಿದ್ದಂಗೆ ಹಾಸ್ಪಿಟಲ್ಗೆ ಹೋಗುವಂಥ ಅವಶ್ಯಕತೆ ಇರೋದಿಲ್ಲ. ಮಗುವಿನ ಇಮ್ಯುನಿಟಿ ಪವರನ್ನು ಇದು ಡಬಲ್ ಮಾಡುತ್ತೆ. ಯಾವ ರೀತಿ ಅಂತಂದರೆ, ಇದನ್ನು ಕೆಮ್ಮು ಜ್ವರ ಬಂದಾಗ ಮಾತ್ರನೇ ಕೊಡೋದಲ್ಲ, ನೀವು ಒಂದು 3 ತಿಂಗಳಿಗೆ ಒಂದು ಸಲನಾದರೂ ಇದನ್ನು ಮನೆಯಲ್ಲಿನೇ ಮಾಡಿ ಕುಡಿಸ್ತಾ ಬಂದಾಗ ಏನು ಒಂದು ಕಾಯಿಲೆಗಳು ಬರೋ ಅಂಥದ್ದಿರುತ್ತೆ ಅದೆಲ್ಲದನ್ನು ಕೂಡ ಕಡಿಮೆ ಆಗುತ್ತೆ. ಬೇಗ ಮಕ್ಕಳು ಕಾಯಿಲೆ ಬೀಳೋದಿಲ್ಲ. ಇಮ್ಯುನಿಟಿ ಪವರ್ ಅನ್ನೋದು ತುಂಬಾ ಜಾಸ್ತಿ ಆಗುತ್ತೆ ಮಕ್ಕಳಿಗೆ. ವೀಳ್ಯದೆಲೆ, ನಾಗದಾಳಿ ಸೊಪ್ಪು, ದೊಡ್ಡ ಪತ್ರೆ, ಹಾಗೆ ತುಳಸಿ ಎಲೆ, ಇದಿಷ್ಟನ್ನು ಕೂಡ ಚೆನ್ನಾಗಿ ತೊಳೆದು ಒಂದು ಸ್ಟವನ್ನು ಆನ್ ಮಾಡಿ ಒಂದು ತವಾನ ಇಟ್ಕೊಂಡಿದ್ದೀನಿ ಇಲ್ಲಿ. ನೀವು ಬಾಣಲಿ, ತವ ಏನು ಬೇಕಾದರೂ ಇಟ್ಕೊಳ್ಳಿ, ಬಿಸಿ ಮಾಡ್ಕೊಳ್ಬೇಕಾಗುತ್ತೆ. ಈ ರೀತಿ ಎಲೆಗಳೆಲ್ಲದನ್ನು ಸ್ವಲ್ಪವಾಗಿ ಬಿಸಿ ಮಾಡ್ಕೊಳ್ಬೇಕು. ನೋಡಿ, ಈಗ ಕಲರ್ ಚೇಂಜ್ ಆಗ್ತಿದೆ, ಗೊತ್ತಾಗುತ್ತೆ ನಿಮಗೆ. ಅದನ್ನು ಸ್ವಲ್ಪ ಈ ರೀತಿಯಾಗಿ ಕೈನಲ್ಲಿ ಇಸ್ಕಿದಾಗ ರಸ ಬರೋದ ಅಷ್ಟು ಇರಬೇಕು. ಆ ರೀತಿಯಾಗಿ ಬಿಸಿ ಆಗಬೇಕು. ನೀವು ಒಂದು ಸ್ಪೂನ್ ಏನಾದ್ರೂ ಯೂಸ್ ಮಾಡಿಕೊಂಡು ಬಿಸಿ ಮಾಡ್ಕೊಳ್ಳಿ. ಕೈಯಲ್ಲಿ ಮಾಡೋದಕ್ಕೆ ಆಗಲ್ಲ ಅನ್ನೋವಂಥವ್ರು. ಯಾವುದೇ ಒಂದು ಜ್ವರ ಬಂದರೆ ಕೂಡ ಅಷ್ಟೇ, ಒಂದು ಕಫ ಆದರೆ ಕೂಡ ಅಷ್ಟೇ, ಮೊದಲು ನೀವು ಈ ಒಂದು ಸೊಪ್ಪುಗಳು ಮನೆಗಳಲ್ಲಿ ಇರುತ್ತೆ. ಇಲ್ಲ ಅಂದರೆ ಕೂಡ ಅಷ್ಟೇ, ನಿಮಗೆ ಚಿಕ್ಕ ಮಕ್ಕಳಿದ್ದಾರೆ ಅಂತಂದರೆ ಖಂಡಿತ ಈ ರೀತಿ ಗಿಡಗಳನ್ನ ಸ್ವಲ್ಪ ಹಾಕ್ಕೊಳ್ಳಿ. ಮನೆ ಹತ್ರ ಒಂದು ಪಾಟಲ್ಲಿನೇ ಹಾಕ್ಕೊಳ್ಬೋದು ಎಲ್ಲ ಗಿಡಗಳನ್ನೂ ಕೂಡ. ನೋಡಿ, ಈ ರೀತಿಯಾಗಿ ಕಲರ್ ಚೇಂಜ್ ಆಗುತ್ತೆ, ನಿಮಗೆ ಒಂದು ಬೆಂದಿರೋ ಥರ ಕಾಣುತ್ತೆ ಇದು ಎಲೆ. ಇಲ್ಲಿವರೆಗೆ ನೀವು ಅದನ್ನು ಸ್ವಲ್ಪ ಈ ರೀತಿ ತವ ಮೇಲೆ ಬಿಸಿ ಮಾಡ್ಕೊಳ್ಬೇಕು. ಈಗ ಇದರಿಂದ ಚೆನ್ನಾಗಿ ರಸ ಬರುತ್ತೆ. ದೊಡ್ಡ ಪತ್ರೆಗಳು ಸ್ವಲ್ಪ ಅಗಲ ಇರೋವಂಥದ್ದನ್ನು ತಗೊಳ್ಳಿ, ದಪ್ಪ ಇರೋವಂಥದ್ದನ್ನು ತಗೊಳ್ಳಿ. ಒಣಗೋಗಿರೋವಂಥದ್ದು, ತುಂಬ ಹಳೆಯದಾಗಿ ಉದುರೋಗ್ತಾ ಇರೋವಂಥದ್ದನ್ನು ತಗೊಳ್ಬಾರ್ದು. ನೋಡಿ, ಈ ರೀತಿಯಾಗಿದೆ. ಇದನ್ನು ಎಷ್ಟು ವರ್ಷದ ಮಕ್ಕಳಿಗೆ ಕೊಡಿಸ್ಬೋದು ಅಂತಂದರೆ 6 ತಿಂಗಳ ಮೇಲ್ಪಟ್ಟ ಮಕ್ಕಳಿಗೆ ಇದನ್ನು ಕೊಡಿಸ್ಬೋದು. 1/4 ಚಮಚದಷ್ಟು ನೀವು ರಸನ 6 ತಿಂಗಳಿಂದ 1 ವರ್ಷದ ಒಳಗಿನ ಮಗುವಿಗೆ ಕೊಡಿಸ್ಬೋದು. 1 ವರ್ಷ ಮೇಲ್ಪಟ್ಟ ಮಕ್ಕಳಿಗೆ 1 ಟೇಬಲ್ ಸ್ಪೂನ್ನಷ್ಟು, ಒಂದು ದೊಡ್ಡ ಟೇಬಲ್ ಸ್ಪೂನ್ನಷ್ಟು ರಸವನ್ನು ಕುಡಿಸ್ಬೋದು. ಇದನ್ನು ತಿಂಗಳಿಗೆ ಒಂದು ಸಲ ಕೂಡ ರಸವನ್ನು ತೆಗೆದು ಕುಡಿಸ್ಬೋದು. ಎಷ್ಟೇ ಜ್ವರ ಬಂದಿದ್ದರೂ ನಾವು ಹಾಸ್ಪಿಟಲ್ಗೆ ಫಸ್ಟು ಹೋಗಿ ಸಾವಿರಾರು ರೂಪಾಯಿನ ಖರ್ಚು ಮಾಡೋ ಬದಲು ಈ ರೀತಿಯಾಗಿ ಮನೆಯಲ್ಲೇ ಟ್ರೈ ಮಾಡಿ ಒಂದು 3 ದಿನದವರೆಗೆ ಡೈಲಿ ಒಂದೊಂದು ಸ್ಪೂನಷ್ಟು ಕುಡಿಸ್ತಾ ಬನ್ನಿ. ಆಗಲೂ ಕೂಡ ಕಡಿಮೆ ಆಗಲಿಲ್ಲ ಅಂದರೆ ಮಾತ್ರ ನೀವು ಹಾಸ್ಪಿಟಲ್ಗೆ ಹೋಗಿ. ಖಂಡಿತ ಒಂದು ಈ ಮಳೆಗಾಲ ವೆದರ್ ಚೇಂಜ್ ಆಗಿದೆ ನೋಡಿ, ಆ ಟೈಮ್ನಲ್ಲಿ ಬರೋವಂಥ ವೈರಲ್ ಫೀವರು, ಕೆಮ್ಮು, ಕಫ ಏನಿದೆ ಅದೆಲ್ಲದು ಕೂಡ ಈ ಒಂದು ಮನೆಮದ್ದಿನಲ್ಲಿ ಕಂಪ್ಲೀಟಾಗಿ ಹೋಗುತ್ತೆ ಅಂತಲೇ ಹೇಳ್ಬೋದು. ಇದು ಹಳ್ಳಿಗಳಲ್ಲಿರೋವಂಥವ್ರ ಜನಕ್ಕೆ ಮನೆಗಳಲ್ಲಿ, ಎಲ್ಲರ ಮನೆಗಳಲ್ಲಿ ಕೂಡ ಇದನ್ನು ಮಾಡಿ ಕುಡಿಸ್ತಾರೆ. ನೀವು ಕೂಡ ಒಂದು ಸಲ ಟ್ರೈ ಮಾಡಿ ನೋಡಿ. ಕುಟ್ಟೋ ಕಲ್ಲಿನಲ್ಲಿ ಹಾಕಿ ಜಜ್ಜಿ ಈ ರೀತಿಯಾಗಿ ರಸನ ತೆಗೀರಿ. ಇಲ್ಲಿ ಯಾವುದೇ ಎಲೆಗಳು ಇರಬಾರ್ದು. ಒಂದು ಸೋಸುವಂತಹ ಕಾಫಿ ಸೋಸುವಂತಹ ಸ್ಟ್ರೈನರ್ನಲ್ಲಿ ಹಾಕಿ ಸೋಸಿ ಕುಡಿಸ್ಬೇಕಾಗುತ್ತೆ. ಈ ಉಪಯುಕ್ತವಾದ ಮನೆಮದ್ದನ್ನು ನಿಮ್ಮ ಸ್ನೇಹಿತರೊಂದಿಗೆ ಕೂಡ ಶೇರ್ ಮಾಡ್ಕೊಳ್ಳಿ. ಥ್ಯಾಂಕ್ಸ್ ಫಾರ್ ವಾಚಿಂಗ್. ಇದೇ ರೀತಿಯಾಗಿ ಸಪೋರ್ಟ್ ಮಾಡ್ತಾಯಿರಿ. ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ.